ಶ್ರೀರಾಮ ಸಮರ್ಥ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರುಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಇದೇಹಾಪರಿ ತಾಲವೂನೀ ಪ್ರಪಂಚ ಮುಮುಕ್ಷೂ ಜನಾಲಾಗಿ ಅಧ್ಯಾತ್ಮಚರ್ಚ ಕರೋನಿ ಬಹುಲೋಕಜೇ ಮೇಳವೀತಿ. ನಮಸ್ಕಾರ ಚಾ ಬ್ರಹ್ಮ ಚೈತನ್ಯಮೂರ್ತಿ ಅಲಂಕಾಪುರಿ ಪುಣ್ಯಭೂಮಿ ಪವಿತ್ರ ತಿಥೇ ನಾಂದತೋ ಜ್ಞಾನ ರಾಜಾ ಸುಪಾತ್ರ ತಯಾ ಆಠವೀತಾ ಮಹಾಪುಣ್ಯರಾಶಿ. ನಮಸ್ಕಾರ ಮಾಧಾ ಸದ್ಗುರು ಶ್ರೀ ಜ್ಞಾನೇಶ್ವರಾಶಿ. ಸದ್ಗುರುನಾಥ ಮಹಾರಾಜ ಕೀ ಜೈ. ಜೈ ಜೈ ರಘುವೀರ ಸಮರ್ಥ ಶ್ರೀರಾಮ ಸಮರ್ಥ. ಜೈ ಜೈ ರಾಮಕೃಷ್ಣ ಹರಿ. ಶ್ರೀ ಜ್ಞಾನೇಶ್ವರಿ ಅಧ್ಯಾಯ 12 ಭಕ್ತಿಯೋಗ ಸಂಪುಟ 2 ನವರಸಿ ಭರವಿ ಸಾಗರು ಕರವಿ ಉಚಿತ ರತ್ನಾಂಚೆ ಆಗರು ಭಾವಾರ್ಥಾಚೆ ಗಿರಿವರು ನಿಫದ ವೀಮಾಯೆ. ನವರಸ ಸಾಗರದಿಂದ ತುಂಬಿಸು ಶ್ರೇಷ್ಠ ರತ್ನಾಗಾರ ಮಾಡಿಸು ಭಾವಾರ್ಥಗಳ ಪರ್ವತ ನಿರ್ಮಿಸು. ಹೇ ತಾಯೇ ಹೇ ಮಾತೆ, ನನ್ನ ಈ ಗ್ರಂಥವನ್ನು ಶಾಂತ ಅದ್ಭುತ ಮುಂತಾದ ನವರಸ ಸಾಗರದಿಂದ ತುಂಬಿಸು. ಪರಮಾರ್ಥ ನಿರೂಪಣೆಗೆ ಶೋಭಿಸುವಂಥ ಶ್ರೇಷ್ಠ ರತ್ನಗಳ ಭಂಡಾರವನ್ನೇ ಅಂದರೆ ಆಗರವನ್ನೇ ಮಾಡಿಸು. ಭಗವದ್ಗೀತೆಯಲ್ಲಿಯ ದೊಡ್ಡ ದೊಡ್ಡ ಭಾವಾರ್ಥಗಳ ಪರ್ವತವನ್ನೇ ನಿರ್ಮಿಸು. ಸಾಹಿತ್ಯ ಸೋ ನಿಯಾತಿಯ ಖಾಣಿ ಉಘಡವಿ ದೇಶಿಯೇಚಿಯ ಅಕ್ಷೋಣಿ ವಿವೇಕವೇಲೀಚಿ ಲಾವಣಿ ಹೋ ದೇಯಿ ಸೈಂಗ. ಸಾಹಿತ್ಯ ಸುವರ್ಣದ ಗಣಿಯನ್ನು ದೇಶೀ ಭಾಷೆಯ ಭೂಮಿಯಲ್ಲಿ ತೆಗೆಯಬೇಕದನ್ನು ವಿವೇಕ ಬಳ್ಳಿಯ ಬೆಳೆಯನ್ನು ಬೆಳೆಸಬೇಕೆಲ್ಲ ಕಡೆಗೆ. ದೇಶೀ ಭಾಷೆಯ ಅರ್ಥಾತ್ ಮರಾಠಿ ಭಾಷೆಯ ಭೂಮಿಯಲ್ಲಿ ಸಾಹಿತ್ಯ ಸೌಂದರ್ಯದ ಗಣಿಯನ್ನೇ ತೆಗೆಯಬೇಕು. ಅದೇ ರೀತಿ ಆತ್ಮಾನಾತ್ಮ ವಿವೇಕವೆಂಬ ಬಳ್ಳಿಯ ಬೆಳೆಯನ್ನು ಎಲ್ಲ ಕಡೆಗೆ ಬೆಳೆಸಬೇಕು. ಸಂವಾದ ಫಲ ನಿಧಾನೆ ರಮೇಯಾಚಿ ಉದ್ಯಾನೆ ಲಾವಿ ಮನೆ ಗಹನೆ ನಿರಂತರ. ಸಂವಾದ ಫಲಗಳ ರಾಶಿಗಳನ್ನು ಹಾಗೂ ಸಿದ್ಧಾಂತಗಳ ಉದ್ಯಾನಗಳನ್ನು ದಟ್ಟವಾಗಿ ಹತ್ತಬೇಕನ್ನುವರು ಅವುಗಳನ್ನು ನಿರಂತರವಾಗಿ. ಹೇ ಮಾತೆ, ಸಂವಾದವೆಂಬ ಫಲಗಳ ರಾಶಿಯನ್ನೇ ಬೆಳೆಯುವಂತ ಸಿದ್ಧಾಂತಗಳ ಉದ್ಯಾನಗಳನ್ನು ದಟ್ಟವಾಗಿ ಹಾಗೂ ನಿರಂತರವಾಗಿ ಹತ್ತಬೇಕು. ಪಾಖಾಂಡಾತೆ ದರಕುಟೆ ಮೋಡಿ ವಾಗ್ವಾದ ಆಹ್ವಾತೆ ಕುತರ್ಕಾಚಿ ದುಷ್ಟೆ ಸಾವಜೆ ಫೇಡಿ. ನಾಸ್ತಿಕವಾದದ ಕೊಳ್ಳಗಳನ್ನು ನಾಶಗೊಳಿಸು ಹಾಗೂ ವಿತಂಡವಾದದ ಅಡ್ಡ ದಾರಿಗಳನ್ನು ಕುತರ್ಕವೆಂಬ ದುಷ್ಟ ಶ್ವಾಪದಗಳನ್ನು ಓಡಿಸಬೇಕು. ಹೇ ತಾಯಿ, ನಾಸ್ತಿಕವಾದದ ಕೊಳ್ಳಗಳನ್ನು ನಾಶಪಡಿಸಬೇಕು. ಅದೇ ರೀತಿ ವಿತಂಡವಾದದ ಅಡ್ಡ ದಾರಿಗಳನ್ನು ನಾಶಪಡಿಸಬೇಕು. ಅಷ್ಟೇ ಅಲ್ಲದೆ ಕುತರ್ಕವೆಂಬ ದುಷ್ಟ ಶ್ವಾಪದಗಳನ್ನು ಓಡಿಸಬೇಕು. ಶ್ರೀಕೃಷ್ಣ ಗುಣಿ ಮಾತೆ ಸರ್ವತ್ರ ಕರಿಯೋ ಸರತೆ ರಾಣಿವೇ ಬೈಸವಿ ಶ್ರೋತೆ ಶ್ರವಣಾಚಿಯೇ. ಶ್ರೀಕೃಷ್ಣ ಗುಣಗಾನದಲ್ಲಿ ನನ್ನನ್ನು ನಿರಂತರ ತನ್ಮಯಗೊಳಿಸು. ಈ ಭಕ್ತನನ್ನು ಸಾಮ್ರಾಜ್ಯದ ಮೇಲೆ ಕೂಡಿಸು ಶ್ರೋತೃಗಳನ್ನು ಕಥಾಶ್ರವಣದ. ಹೇ ಮಾತೆ, ನನ್ನನ್ನು ನಿರಂತರವಾಗಿ ಶ್ರೀಕೃಷ್ಣನ ಗುಣಗಾನದಲ್ಲಿ ತನ್ಮಯವಾಗುವಂತೆ ಮಾಡು. ಅದೇ ರೀತಿ ಶ್ರೋತೃಗಳನ್ನು ಕಥಾಶ್ರವಣದ ಸಾಮ್ರಾಜ್ಯದ ಮೇಲೆ ಕೂಡಿಸು. ಏ ಮರಾಠಿಯೇತ ನಗರಿ ಬ್ರಹ್ಮ ವಿದ್ಯೇತ ಸುಕಾಳು ಕರಿ ಧೇಣೆ ದೇಣೆ ಸುಖಚಿ ವರಿ ಹೋ ದೇಯಿಯ ಜಗ. ಮರಾಠಿ ಭಾಷೆಯ ನಗರಗಳಲ್ಲಿ ಬ್ರಹ್ಮವಿದ್ಯೆ ಸುಕಾಲಗೊಳಿಸಿಲ್ಲಿ. ಕೊಡ ತೆಗೆದುಕೊಳ್ಳುವುದೆಲ್ಲವೂ ಈ ಜಗತ್ತಿನಲ್ಲಿ ಬ್ರಹ್ಮ ಸುಖದ್ದೇ ಆಗಲಿ. ಮರಾಠಿ ಭಾಷೆಯ ನಗರಗಳಲ್ಲಿ ಬ್ರಹ್ಮವಿದ್ಯೆಯ ಸುಕಾಲಗೊಳಿಸು. ಅದೇ ರೀತಿ ಕೊಡತಗೊಳ್ಳುವ ವ್ಯವಹಾರವೆಲ್ಲವೂ ಅರ್ಥಾತ್
ಮರಾಠಿ ಭಾಷೆಯ ಮಾತುಕತೆಗಳೆಲ್ಲವೂ ಆತ್ಮವಿದ್ಯೆ ವಿಷಯವಾಗಿಯೇ ಇರುವಂತೆ ಮಾಡು. ತೂ ಆಪುಲೇನಿ ಸ್ನೇಹ ಪಲ್ಲವೇ ಮಾತೆ ಪಾಂಗರುವಿಶೀಲ ಸದೈವೇ ಸರಿ ಆತಾ ಚೀಹೇ ಆಘವೇ ನಿರ್ಮೀನಮಾಯೇ. ನೀನು ನಿನ್ನ ಪ್ರೇಮದ ಸರಗನ್ನು ವರಿಸಿದರೆ ಸದೈವ ನನ್ನ ಮೇಲದನ್ನು ಈಗಲೇ ಇದೆಲ್ಲವನ್ನು ನಿರ್ಮಿಸುವೆ ತಾಯಿ. ಹೇ ಗುರು ಕೃಪಾದೃಷ್ಟಿ ಎಂಬ ಮಾತೆ, ನೀನು ನಿನ್ನ ಪ್ರೇಮದ ಸರಗನ್ನು ಯಾವಾಗಲೂ ನನ್ನ ಮೇಲೆ ಹೊದಿಸಿದರೆ ಈಗಲೇ ಈ ಭಗವದ್ಗೀತೆಯ ವ್ಯಾಖ್ಯೆಯನ್ನು ಸಹಜವಾಗಿ ನಿರ್ಮಿಸುವೆ. ಈ ವಿನವಣೀಯೇ ಸಾಥಿ ಅವಲೋಕಿಲೇ ಶ್ರೀ ಗುರು ಕೃಪಾದೃಷ್ಟಿ ಮನೆ ಗೀತಾರ್ಥೇಸಿ ಉಠಿ ನ ಬೋಲೆ ಬಹು. ಜ್ಞಾನದೇವರ ಈ ವಿನಂತಿಯೊಂದಿಗೆ ಅವಲೋಕಿಸಿದರು ಗುರುಗಳು ಕೃಪಾದೃಷ್ಟಿಯಿಂದಾಗೆ. ಗೀತಾರ್ಥ ಹೇಳ ತೊಡಗು ಈವಾಗ್ಗೆ, ಬಹಳ ಮಾತನಾಡಬೇಡ. ಜ್ಞಾನದೇವರು ಈ ರೀತಿಯಾಗಿ ವಿನಂತಿ ಮಾಡಿದೊಡನೆ ಶ್ರೀ ಗುರುಗಳು ಅವರ ಕಡೆಗೆ ಕೃಪಾದೃಷ್ಟಿಯಿಂದ ನೋಡಿದರು. ಹಾಗೂ ಜ್ಞಾನೇಶ್ವರರಿಗೆ, ಹೇ ಜ್ಞಾನೋಬ, ಈಗ ನೀನು ಬಹಳ ಮಾತನಾಡಬೇಡ, ಗೀತಾರ್ಥ ಹೇಳತೊಡುಗು ಅಂದರು. ತೇಥ ಜೀಜಿ ಮಹಾಪ್ರಸಾದು ಮನೋನಿ ಸಾವಿಯ ದಾಲ ಸ್ವಾನಂದು ಆತಾ ನಿರೋಪೀನ ಪ್ರಬಂಧು ಅವಧಾನ ದೀಜೆ. ಆಗಲಿ ಮಹಾರಾಜ್, ಇದೇ ಮಹಾಪ್ರಸಾದ ಅನ್ನುತ್ತ ಕೂಡಲೇ ಹೊಂದಿ ಅತ್ಯಂತ ಆನಂದ. ಈಗ ಹೇಳುವೆನು ಮಹಾಪ್ರಬಂಧ, ಲಕ್ಷ ಕೊಡಿರಿ ಅಂದನು. ಶ್ರೀ ಗುರುಗಳಾದ ನಿವೃತ್ತಿನಾಥರ ಅಪ್ಪಣೆ ಪಡೆದು ಅತ್ಯಂತ ಆನಂದದಿಂದ, ಆಗಲಿ ಮಹಾರಾಜ್, ಇದೇ ನಿಮ್ಮ ಪ್ರಸಾದವೆಂದು ಅನ್ನುತ್ತ ಈಗ ಆನಂದದಿಂದ ಹೇಳತೊಡಗಿದರು. ಅರ್ಜುನ ಉವಾಚ, ಏವಂ ಸತತಯುಕ್ತಾಯೇ ಭಕ್ತಾಸ್ತ್ವಾಂ ಪರ್ಯುಪಾಸತೆ ಯೇ ಚಾಪ್ಯಕ್ಷರಮವ್ಯಕ್ತಂ ತೇಷಾಂಖೇ ಯೋಗವಿತ್ತಮಾಃ. ಅರ್ಜುನನೆಂದನು, ಈ ರೀತಿಯಾಗಿ ನಿರಂತರ ನಿನ್ನ ವ್ಯಕ್ತ ಸ್ವರೂಪದಲ್ಲಿ ಯುಕ್ತರಾದ ಯಾವ ಭಕ್ತರು ನಿನ್ನ ಉಪಾಸನೆ ಮಾಡುತ್ತಾರೋ, ಹಾಗೂ ಯಾರು ಅವ್ಯಕ್ತವಾದ ಅಕ್ಷರ ಬ್ರಹ್ಮದ ಉಪಾಸನೆ ಮಾಡುತ್ತಾರೋ, ಆ ಎರಡು ಪ್ರಕಾರದ ಯೋಗಿಗಳಲ್ಲಿ ಉತ್ತಮ ಯೋಗಿ ಯಾರು? ಸರಿ ಸಕಲ ವೀರಾಧಿರಾಜು ಜೋ ಸೋಮವಂಶಿ ವಿಜಯಧ್ವಜು ತೋ ಬೋಲತಾ ದಾಹಲ ಆತ್ಮಜು ಪಂಡು ನೃಪಾತ. ಆದರೆ ಸರ್ವ ವೀರರಲ್ಲಿ ಶ್ರೇಷ್ಠ ರಾಜ ಸೋಮವಂಶದ ವಿಜಯಧ್ವಜ, ಅವನೇ ಹೇಳತೊಡಗಿದ ಆತ್ಮಜ ಪಂಡುರಾಜನ. ಆಗ ಸರ್ವ ವೀರರಲ್ಲಿ ಶ್ರೇಷ್ಠನಾದ, ಅದೇ ರೀತಿ ಸೋಮವಂಶದ ವಿಜಯಧ್ವಜನಾದ ಅರ್ಥಾತ್ ಪಂಡುರಾಜನ ಪುತ್ರನಾದ ಅರ್ಜುನನು ಹೇಳತೊಡಗಿದನು. ಸದ್ಗುರುನಾಥ ಮಹಾರಾಜ ಕೀ ಜೈ. ಜೈ ಜೈ ರಘುವೀರ ಸಮರ್ಥ. ಶ್ರೀ ಪಂಢರಿನಾಥ ಮಹಾರಾಜ ಕೀ ಜೈ. ಜೈ ಜೈ ರಘುವೀರ ಸಮರ್ಥ.